ಸಿದ್ದರಾಮಯ್ಯರವರ ವಚನ. ಅಯ್ಯ ಅಯ್ಯ, ನೀವು ಬಾರದಿರ್ದಡೆ ಅಂತೂ ಅಂಬಲಿಸುತ್ತಿದ್ದೆ. ನೀವೆನ್ನ ಅಂಬಲ ಕೇಳಿ ಕರುಣದಿಂದ ಬೋರನೆ ಬಂದರೆ ಅನು ತಳವೆಳಗಾಗಿ ಅವಗುಣವೆಂಬ ರಜವ ಕಳೆದು ಕಂಬಳಿಯ ಪೀಠವನ್ನೊಲ್ಲದೆ ಹೃದಯ ಪೀಠವನ್ನಿಕ್ಕಿ ಮೇಲುಪ್ಪರಿಗೆಯ ವರತೆಯ ತಂದು ಪಾದಾರ್ಚನೆಯ ಮಾಡಿ ಎರಡೆಸಳ ಕಮಳವನೆರಡು ಪಾದಕ್ಕೆ ಪೂಜಿಸಿ ಕಂಗಳ ತಿರುಳ ತೆಗೆದು ಆರತಿಯನ್ನೆತ್ತಿ ಉಸುರು ನುಂಗಿದ ಪರಿಮಳದ ಧೂಪವ ಬೀಸಿ ನೆತ್ತಿಯ ಪರಿಯಾಣದೊಳಿಟ್ಟು ಬೊನವ ಗಡನಿಸಿದರೆ ಸಾಯದಾನ ಸವೇದೆ ಆರೋಗಣೆಯ ಮಾಡಿ ಉಂಡಬಾಯ ತೊಳೆದರೆ ಸಂದೇಹವಾಹುದೆಂದು ಮೇಲು ಸೆರಗಿನ ನೋಳ್ ತೊಡೆದುಕೊಂಡು ಬಾಯ ಮುಚ್ಚಳ ತೆಗೆಯದೆ ತ್ರಿಕರ್ಣವೆಂಬ ತಾಂಬೂಲವನವ ಧರಿಸಿದ ಭಾವದ ಕನ್ನಡವ ಹರಿದು ಹಾಯಕಿದ ಆತನ ಪಾದಕ್ಕೆ ನಾನು ಶರಣೆಂದು ಪಾದೋದಕವ ಕೊಂಡೆ. ಆತನ ಪ್ರಸಾದಕ್ಕೆನ್ನ ಸೆರಗ ಹಾಸಿ ಆರೋಗಿಸಿ ಸುಖಿಯಾದೆನು. ಕಪಿಲಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಪ್ರಭುದೇವರ ಕರುಣವೆನಗೆ ಸಾಧ್ಯವಾದ ಪರಿಯೇನೇನೆಂದು ಪಮಿಸುವೆನು. ಟ್ರಾನ್ಸ್ಲೇಷನ್: ಶುಲ್ಸ್ ದೌ ನಾಟ್ ಕಮ್ ಹೋ ಲಾರ್ಡ್, ವಾಟ್ ಯರ್ನಿಂಗ್ ಶುಡ್ ಬಿ ಮೈನ್. ಬಟ್ ಶುಲ್ಸ್ ದೌ ಹಿಯರ್ ಮೈ ಮೋನ್ ಆ್ಯಂಡ್ ವಿಸ್ಸಿಂಗ್ ಲೈಕ್ ದ ವಿಂಡ್ ಹೇಸ್ಟನ್ ಆನ್ ವಿಂಗ್ಸ್ ಆಫ್ ಲವ್, ವಾಟ್ ವಂಡರ್ ಶುಡ್ ಬಿ ಮೈನ್. I then would raise all sin and place for thee to seat the blanket of my heart. With water from the pool of my exalted soul, I would wash thy blessed feet. Twin-petaled lotus should thy twain feet decorate. To thee I would wave a lamp enkindled at my eyes. For incense thou shouldst have the fragrance that exhales from my suspended breath. Food I would offer thee in the platter of my crown, and thou wouldst taste it, Lord, yet not consume a crumb. And when thou cleanest thy mouth, thou wouldst scrupulously wipe it but with thy garment's hem. With closed lips thou wouldst take the triple tambulam made of my senses three, and I would prostrate receive the water from thy feet, who hast plucked from my eyes the blinkers of desire. I would spread my garment's hem to take thy offered grace, and eating it rejoice. O Kapila Siddha Mallikarjuna, how could I tell in words the way I gained the grace of Prabhu, thy Sharana?